ಫುಲ್ ಸ್ನೋ ಕವರ್ ಆದಂಗೆ ಆಗ್ತಾ ಇದೆ. ಎಸ್ ಸರ್, ಒಂದು ಸ್ನೋ ನೋಡಿ ಸರ್ ಹೇಗಿದೆ, ಒಂದು ಬೆಣ್ಣೆ ತರ ಇಳಿತಿದೆ. ಒನ್ ಆಫ್ ದ ಬೆಸ್ಟ್ ಸ್ನೋ ಇರುತ್ತೆ ಫಾರ್ಮಿಂಗು. ಕಮರ್ಷಿಯಲ್ಗಂತೂ ಒನ್ ಆಫ್ ದ ಬೆಸ್ಟ್ ಫಾರ್ಮಿಂಗ್ ಅಂತ ಹೇಳ್ತೀನಿ ಸರ್. ಸೆಟ್ ಆಗಿದೆ, ಅಷ್ಟು ಪ್ರೆಷರ್ ಇರುತ್ತೆ. ಈ ಫೋನ್ ಮಾಡಿದ್ರೆ 50% ಆಫ್ ಅಂತ ಹೇಳಿದ್ರು, ಜೊತೆಗೆ 1 year ಗ್ಯಾರಂಟಿ, ರೀಪ್ಲೇಸಬಲ್ ಗ್ಯಾರಂಟಿ, ಹೆಡ್ ಮೋಟಿನಿ ಆ ರೀಪ್ಲೇಸಬಲ್ ಗ್ಯಾರಂಟಿ, ಜೊತೆಗೆ ಸರ್ವಿಸ್ ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ. ಈ ಪ್ರೆಷರ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಂದು ರೆಡ್ ಥರ್ಮಾಕೋಲ್ ಇರೋದು ಬ್ಲೇಡ್ ತರ ಕಟ್ ಆಗ್ತಿದೆ. ಒನ್ ಆಫ್ ದ ಬೆಸ್ಟ್ ಪ್ರೆಷರ್ ವಾಷರ್ ಸರ್. ಹೇಗಿದೆ ಫಾರ್ಮಿಂಗ್ ಸರ್, ನಿಮ್ದು ಫಾರ್ಮಿಂಗ್ ಹೆಂಗಿದೆ ನೋಡಿ ಸರ್. ಕೇವಲ 3999 ಒಂದು ಹ್ಯಾಂಡ್. ಸ್ನೇಹಿತರೆ, ದೀಪಾವಳಿ ದಸರಾ ಎರಡೂ ಬರ್ತಾ ಇದೆ, ಹಿಂದಿಂದೇನೆ ಬರ್ತಾ ಇದೆ. ಹಿಂದಿಂದೆ ಬಂದಾಗ ನಾನೊಂದು ಪ್ರೆಷರ್ ವಾಷರ್ ತಗೊಂಡ್ಬೇಕು ಅಂತ ಹೇಳಿ ತುಂಬಾ ವರ್ಷದಿಂದ, ತುಂಬಾ ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದ್ದೆ. ಗೊತ್ತಲ್ಲ, ಹೋಮ್ ವರ್ಕ್ ಮಾಡ್ತೀವಿ, ಆನ್ಲೈನ್ ಅಲ್ಲಿ ವರ್ಕ್ ಮಾಡ್ತೀವಿ, ಅಲ್ಲೆಲ್ಲೋ ಫೋನ್ ಮಾಡ್ತೀವಿ, ಇಲ್ಲೆಲ್ಲೋ ಫೋನ್ ಮಾಡ್ತೀವಿ. ಕೊನೆಗೆ ನಾನು ಬಂದಿದ್ದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ಗೆ. ಏನಕ್ಕೆ ಬಂದೆ ಅಂತ ಹೇಳಿದ್ರೆ 50% ಆಫ್ ಅಂತ ಹೇಳ್ಬಿಟ್ರು. ಫೋನ್ ಮಾಡಿದ್ರೆ 50% ಆಫ್ ಅಂತ ಹೇಳಿದ್ರು, ಜೊತೆಗೆ 1 year ಗ್ಯಾರಂಟಿ, ರೀಪ್ಲೇಸಬಲ್ ಗ್ಯಾರಂಟಿ, ಹೆಡ್ ಮೋಟರ್ ಪ್ರತಿಯೊಂದು ಕೇಳ್ತಾ ಹೋಗ್ತೀನಿ. ಆ ರೀಪ್ಲೇಸಬಲ್ ಗ್ಯಾರಂಟಿ ಜೊತೆಗೆ ಸರ್ವಿಸ್ ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ ಅಂತ ಹೇಳಿದ್ರು. ಸೊ ಇದೆಲ್ಲ ನಾನು ಕೇಳಿದ ತಕ್ಷಣ ನನ್ಗೆ ಸ್ವಲ್ಪ ತಲೆ ತಿರುಗ್ತಿದ್ದು, ಏನಪ್ಪ ಜೆನ್ಯನ್ ಏನು ಅಂತ ಹೇಳಿ ಹುಡ್ಕೊಂಡು ಬಂದಿದ್ದೀನಿ. ಹುಡ್ಕೊಂಡು ಬಂದು ಪ್ರಾಡಕ್ಟ್ ಬಗ್ಗೆ ಒಂದು ಎಲ್ಲ ಡೀಟೇಲ್ ಆಗಿ ನೋಡಿ ನನಗೆ ಸ್ಯಾಟಿಸ್ಫೈ ಆಯಿತು. ಸೊ ಅದಕ್ಕೆ ಒಂದು ವ್ಲಾಗ್ ಮಾಡೋಣ. ಆಮೇಲೆ ತುಂಬಾ ಪ್ರಾಡಕ್ಟ್ಸ್ ಇದೆ, ಟಿವಿ, ವಾಷಿಂಗ್ ಮೆಷೀನು, ಮತ್ತೆ ಪ್ರೆಷರ್ ವಾಷರು, ವ್ಯಾಕ್ಯೂಮ್ ಕ್ಲೀನರ್, ಅಗ್ರಿಕಲ್ಚರ್ ಟೂಲ್ಸ್, ಪ್ರತಿಯೊಂದು ಇದೆ. ಪ್ರತಿಯೊಂದನ್ನು ರೀಸನಬಲ್ ರೇಟ್, ಮಾರ್ಕೆಟಿಂಗ್ಗೆ ಚಾಲೆಂಜ್ ಪ್ರೈಸ್ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು 3-4 ಬ್ಲಾಗ್ ಮಾಡ್ತೀನಿ. ಆ 3-4 ಬ್ಲಾಗ್ ಅಲ್ಲಿ ಪ್ರತಿಯೊಂದು ಡೀಟೇಲ್ ಅನ್ನು ಕೊಡ್ತೀನಿ. ಫಸ್ಟ್ ಬ್ಲಾಗ್ ಅಲ್ಲಿ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಪ್ರೆಷರ್ ವಾಷರ್, ವ್ಯಾಕ್ಯೂಮ್ ಕ್ಲೀನರ್ ನ ಕವರ್ ಮಾಡ್ತಾ ಇದ್ದೀನಿ. ಇಕ್ಬಾಲ್ ಸರ್ ನಮ್ ಜೊತೆ ಇದ್ದಾರೆ. ಸೊ ಇದೆಲ್ಲ ತೋರಿಸೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ ಟ್ರಾವೆಲಿಂಗ್ ಟ್ರಕ್ಕರ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದ್ರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದೆ, ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, ಟ್ರಾವೆಲಿಂಗ್ ಟ್ರಕ್ಕರ್. ಸ್ನೇಹಿತರೆ, ಈ ವಿಡಿಯೋನ ಶುರು ಮಾಡೋದಕ್ಕೆ ಮುಂಚೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನನ್ನ ತಲೆಯಲ್ಲಿ ಬರುವಂತ ಒಂದು ಕ್ವಶನ್ ನಾನು ಕ್ಲಿಯರ್ ಮಾಡಿ ಆಮೇಲೆ ವಿಡಿಯೋ ಶುರು ಮಾಡ್ತೀನಿ. ಪ್ಲೀಸ್ ಸರ್, ಇವಾಗ ಜೆನ್ಯನ್ ಆಗಿದೆ ಪ್ರಾಡಕ್ಟ್. ಥ್ಯಾಂಕ್ ಯು. ನಾನು ಅದನ್ನ ಹೇಳಿದೆ, ಯಾವ ಬ್ರ್ಯಾಂಡಿಗೂ ಹೈಫೈ ಬ್ರ್ಯಾಂಡಿಗೂ ಏನ್ ಕಮ್ಮಿ ಇಲ್ಲ ಪ್ರಾಡಕ್ಟ್, ಆ ತರ ಇದೆ ಅಂತ. ಥ್ಯಾಂಕ್ ಯು. ನನಗೆ ಪ್ರೈಸಿಂಗ್ ತುಂಬಾ ಡಿಫರೆನ್ಸ್ ಅನ್ನಿಸ್ತಾ ಇದೆಯಲ್ಲ, ಯಾವ ತರ ಡಿಫರೆನ್ಸ್ ಹೇಗಾಗತ್ತೆ, ಅಷ್ಟೊಂದು ಕಮ್ಮಿ ಹೇಗೆ ಕೊಡಕ್ ಸಾಧ್ಯ ಆಗುತ್ತೆ? ಎಕ್ಸ್ಪ್ರೆಸ್ MNC ಬ್ರ್ಯಾಂಡ್ ಪ್ರೆಷರ್ ವಾಷರ್ ಸ್ಟಾರ್ಟಿಂಗ್ ಪ್ರೈಸ್ 13,000 ಇದೆ ಸರ್. ಅವರೆಲ್ಲ ಮಾರ್ಕೆಟಿಂಗ್ ಮಾಡಿದ್ದಾರೆ, ಅಂಬಾಸಿಡರ್ ಇಕ್ಕಿದ್ದಾರೆ ಎಲ್ಲ. ಇಲ್ಲ ಮಾರ್ಕೆಟಿಂಗ್ ನೀವಿದ್ದೀರಾ, ಇನ್ಫ್ಲೂಯೆನ್ಸರ್ ನಾನಿದ್ದೀನಿ, ಮತ್ತೆ ನಾವಿಬ್ರು ಸೇರ್ಕೊಂಡು ಮಾಡಿದ್ಮೇಲೆ ಒಂದು ಬೆಸ್ಟ್ ಕೈಗೆಟ್ಟುವ ದರದಲ್ಲಿ ಸಿಗ್ಲಿ ಅಂತ ಆಗ್ಬಿಟ್ಟು ನಾನು ಇದೊಂದು ಕಾನ್ಸೆಪ್ಟ್ ಅಲ್ಲಿ ಕೇವಲ 3,490 ರೂಪಾಯಿ ಸ್ಟಾರ್ಟ್ ಮಾಡಿ, ಕೇವಲ 3,990 ಒಂದು ಹ್ಯಾಂಡಿ ಪ್ರೆಷರ್ ವಾಷರ್ ಸಿಗ್ತಿದೆ. ಎಲ್ಲಾದ್ರೂ ಟ್ರಾವೆಲ್ ಮಾಡಿ, ಹೇಗಾದ್ರೂ ಟ್ರಾವೆಲ್ ಮಾಡಿ, ಹ್ಯಾಂಡಿ ಪ್ರೆಷರ್ ವಾಷರ್ ಇದ್ರೆ ಯಾವತ್ತೂ ಟೆನ್ಷನ್ ಫ್ರೀ ಆಗಿ ನೀವು ಕ್ಲೀನಿಂಗ್ ಮಾಡಬಹುದು ಅಂತ ಹೇಳ್ತಿದೆ. ಮತ್ತೆ ಇನ್ನೂ ಒಂದು ಬ್ರ್ಯಾಂಡ್ ಇದೆ, ಆಲ್ಮೋಸ್ಟ್ ಸೆಕೆಂಡ್ ಬ್ರ್ಯಾಂಡ್ ಆಫ್ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಎವರ್ಗ್ರೀನ್ ಬ್ರ್ಯಾಂಡ್ ಇದೆ. ಕೇವಲ 4,990 1.8 HP ಮೋಟರ್, 6 ಮೀಟರ್ ಹೌಸ್ ಪೈಪ್, ಮತ್ತೆ ರನ್ ಟೈಮ್ 45 ಮಿನಿಟ್ಸ್ ಅಬೋವ್ ಆಗುತ್ತೆ. ಒನ್ ಆಫ್ ದ ಬೆಸ್ಟ್. ಕೇವಲ 4,990 ವ್ಯಾಕ್ಯೂಮ್ ಕ್ಲೀನರ್. ಕ್ಲೀನ್ ಮಾಡ್ಬೇಕಾ, ಈ ನಮ್ಮ ಭಾರತ ಸ್ವಚ್ಛ ಅಪಾಯನಗೋಸ್ಕರ ಕೇವಲ 3,490 ರೂಪಾಯಿಗೆ ಒಂದು ವ್ಯಾಕ್ಯೂಮ್ ಕ್ಲೀನರ್ ಸಿಗ್ತದೆ. ಇಷ್ಟೇ ಅಲ್ಲ, ನನ್ನ ಡೊಮೆಸ್ಟಿಕ್ ಮಾಡಲ್ ಆಲ್ಮೋಸ್ಟ್ ತುಂಬಾ ಡೊಮೆಸ್ಟಿಕ್ ಮಾಡಲ್ ಇದೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಆಲ್ಮೋಸ್ಟ್ 135 ಬಾರ್ ಇದೆ, 145 ಬಾರ್ ಇದೆ, 150 ಬಾರ್ ಇದೆ. ಇದಕ್ಕೆಲ್ಲ ಬಂದ್ಬಿಟ್ಟು ಮೋಟರ್ ರಿವೀಲ್ ಆಗ್ತಿರುತ್ತೆ. 1.6 HP ಇತ್ತು, 1.8 HP ಇದೆ, 2 HP ಇದೆ, 2.2 HP ಇದೆ, 2.5 HP ಇದೆ, ಮತ್ತೆ ಇನ್ನ ಬನ್ನಿ 2.8 HP ಇದೆ, ಮತ್ತೆ 3 HP ವರೆಗೆ ಸಿಗುತ್ತೆ. ಇದು ಡೊಮೆಸ್ಟಿಕಲ್. ಅದು ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಅದ್ರ ಬಗ್ಗೆ ಇಂಡೆಪ್ತ್ ಹೋಗಲ್ಲ. ಡೆಮೋ ಪಾರ್ಟ್ ಆಗಿ ನೋಡಿ, ಅವಾಗಲೇ ಗೊತ್ತಾಗೋದು. ಒನ್ ಆಫ್ ದ ಬೆಸ್ಟ್ ಪ್ರೈಸ್. ಈ ಸತಿ ಪ್ರೈಸ್ ದೀಪಾವಳಿ ದಸರಾಗೆ ಬಿದ್ದೈತೆ, ಬೇಗ ಬನ್ನಿ. ಮತ್ತೆ 6,000 ಮೇಲೆ ಪರ್ಚೇಸ್ ಮಾಡಿದ್ರೆ ಡೊಮೆಸ್ಟಿಕ್ ಮಾಡಲ್ಗೆ ಐರನ್ ಬಾಕ್ಸ್ ಉಚಿತ ಕೊಡ್ತಾ ಇದ್ದೀನಿ. ಎವರ್ಗ್ರೀನ್ ಕಡೆಯಿಂದ ಒನ್ ಆಫ್ ದ ಬೆಸ್ಟ್ ಹ್ಯಾಂಡಿ ಪ್ರೆಷರ್ ವಾಷರ್ ರಿವ್ಯೂ ಮಾಡ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಒಂದು ಸೆಕ್ಷನ್ ಪೈಪ್ ಬರುತ್ತೆ, ಆಲ್ಮೋಸ್ಟ್ ಒಂದು ಮಿಷಿನ್ ಸೆಕ್ಷನ್ ಮೋಟ್ರ್ ಬರುತ್ತೆ. ಸೊ ಅದಾದ್ಮೇಲೆ ಒಂದು ಬ್ಯಾಟ್ರಿ ಬರುತ್ತೆ. ಚಾರ್ಜ್ ಮಾಡೋದು ಹೇಗೆ ಅಂತ ಬಿಟ್ಟು ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಒಂದು ಫುಟ್ಬಾಲು. ಟೋಟಲ್ ಆಗಿ ಅದರಲ್ಲಿ ಏನೇನು ಬರುತ್ತೆ ಅಂದರೆ, ಒಂದು ಅಡಾಪ್ಟರ್ ಬರುತ್ತೆ, ಒಂದು ಸೆಕ್ಷನ್ ರಾಡ್, ಎಕ್ಸ್ಟೆನ್ಷನ್ ರಾಡ್ ಬರುತ್ತೆ, ಪ್ಲಸ್ 2 ನಾಸಲ್ಸ್ ಬರುತ್ತೆ,
ಸೊ ಇದರಲ್ಲಿ ವೈಟ್ ನಾಸಲ್ ಬಂದ್ಬಿಟ್ಟು ಸ್ಪ್ರೇ ಅಲ್ಲಿ ಇರುತ್ತೆ, ರೆಡ್ ನಾಸಲ್ ಬಂದ್ಬಿಟ್ಟು ಯಾವುದು ಡೇಂಜರ್ ಆಗಿರುತ್ತೆ, ಫೋರ್ಸ್ ಜಾಸ್ತಿ ಇರುತ್ತೆ, ಮತ್ತೆ ಒಂದು ಅಡಾಪ್ಟರ್ ಸಿಸ್ಟಮ್ ಬರುತ್ತೆ. ಟೋಟಲ್ ಇದೆಲ್ಲ ಬಾಕ್ಸ್ ಅಲ್ಲಿ ಬರುತ್ತೆ. ಕಾಸ್ಟ್ ಬಂದ್ಬಿಟ್ಟು ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು 8,500 ಮಾರ್ಕೆಟ್ ಅಲ್ಲಿ ಸೇಲ್ ಮಾಡಿದ್ದಾರೆ. ಬಟ್ ಅಪ್ ಟು 50% ಈ ದೀಪಾವಳಿ ಈ ದಸರಾ 100% ವೀಕ್ಷಕರೇ 3,999 ರೂಪಾಯಿ ಮಾತ್ರ ಸಿಗುತ್ತೆ. ಹೌದು ವೀಕ್ಷಕರೇ, ಗೊತ್ತು ನನಗೆ. ಟ್ರಾವೆಲಿಂಗ್ ಟೆಕ್ ನೋಡಿದ್ರಿ, ಟ್ರಾವೆಲಿಂಗ್ ಟೆಕ್ ಅವ್ರು ನೋಡಿದ್ಮೇಲೆ ಆ ವೀಕ್ಷಕರಿಗೆ ಏನು 100% ಆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ಕೊಂಡು ಒಂದು ಸ್ಕ್ರೀನ್ ಶಾಟ್ ತೋರಿಸಿದೆ. ಒಂದು ಬ್ಯೂಟಿಫುಲ್ ಆಫರ್ ಕೊಡ್ತಾ ಇದೀನಿ. ಒಂದು ಫಾರ್ಮ್ ಗನ್ ಸಿಗುತ್ತೆ ವರ್ತ್ ಆಫ್ 500 ರೂಪಾಯಿ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದೀನಿ. ಮತ್ತೆ ದಿಲ್ ಮಾನ್ಗೆ ಮೋರ್ ನನಗೂ ಗೊತ್ತು ವೀಕ್ಷಕರೇ, ಅದಕ್ಕೋಸ್ಕರ ಈ ಸತಿ ನಿಮ್ಮ ವ್ಯೂವರ್ಸ್ಗೆ ಸರ್ ಕಂಪ್ಲೀಟ್ ಆಗಿ ಲಿಕ್ವಿಡ್ ಫ್ರೀ ಕೊಡ್ತಾ ಇದೀನಿ. ಅದು ಓನ್ಲಿ ಹೌದು ಟ್ರಾವೆಲಿಂಗ್ ಟೆಕ್ ಕನ್ನಡ ಅವರಿಗೆ ಮಾತ್ರ ಸಿಗುತ್ತೆ. ನಿಮ್ಗಿದು ಒನ್ ಆಫ್ ದ ಬೆಸ್ಟ್ ಆಫರ್ ಕೊಡ್ತಾ ಇದೀನಿ. ಕೇವಲ 3,990 ರೂಪಾಯಿ ಪ್ಲಸ್ 6 ತಿಂಗಳು ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಸಿಗುತ್ತೆ. ಲೈಫ್ ಟೈಮ್ ವಾರಂಟಿ ಸಿಗುತ್ತೆ ವೀಕ್ಷಕರೇ. ಇದು 1.8 HP ಮೋಟರ್ ಇರುತ್ತೆ ಇದರಲ್ಲಿ. ಮತ್ತೆ ನಿಮಗೆ 130 ವಾಟ್ ಪ್ರೆಷರ್ ಇರುತ್ತೆ. ಇದು ಬಂದು ನಿಮಗೆ ಕರೆಂಟ್ ಇದೆಲ್ಲ ಚಾರ್ಜ್ ಏನಿಲ್ಲ, ಇದು ಕರೆಂಟ್ ಅಲ್ಲಿ ಯೂಸ್ ಆಗೋದು. ನಿಮಗೆ ಜಸ್ಟ್ ಒಂದು ಕಾರು, ಮನೇಲಿ ಒಂದು ಕಾರು, ಒಂದು ಬೈಕು, ಮತ್ತೆ ಮನೆ ಮಲ್ಟಿಪರ್ಪಸ್ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಆರಾಮಾಗಿ ನೋಡಿ ಈ ತರ ಕ್ಯಾರಿ ಮಾಡ್ಕೊಂಡು ನೀವು ಎಲ್ಲಿ ಬೇಕಾದ್ರೂ ಇದು ತಗೊಂಡೋಗಿ ನೀವು ವಾಶ್ ಮಾಡ್ಕೋಬಹುದು. ಮನೇಲಿ ಯಾರಿಗೂ ಕಾಯಾಗಿ ಹಾಕಿರಲ್ಲ. ನಾನು ಫೈನಲ್ ಆಗಿ ಆಡ್ ಮಾಡಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಟೈಮ್ ಇನ್ ಕರ್ನಾಟಕ ಕೇವಲ 4,999 ರೂಪಾಯಿ ಈ ಪ್ರೆಷರ್ ವಾಷರ್ ಆಲ್ಮೋಸ್ಟ್ 1.8 HP ಮೋಟರ್, ವಾಟರ್ ಫ್ಲೋ ಒಂದು ಸೂಪರ್ ಇದೆ. ಇದಕ್ಕೂ ಅಷ್ಟೇ ಒಂದು ಫಾರ್ಮ್ ಕ್ಯಾನ್ ಆಲ್ಮೋಸ್ಟ್ ವರ್ತ್ ಆಫ್ 500 ರೂಪಾಯಿ ಫಾರ್ಮ್ ಕ್ಯಾನ್. ಸ್ಕ್ರೀನ್ ಶಾಟ್ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸ್ಕ್ರೀನ್ ಶಾಟ್ ತೋರಿಸಿ. ಬರ ಫಾರ್ಮ್ ಕ್ಯಾನ್ ಪ್ಲಸ್ 1000 ವರ್ತ್ ಆಫ್ ಲಿಕ್ವಿಡ್, ಫಾರ್ಮ್ ಲಿಕ್ವಿಡ್ ಡೆಮೋ ಪಾರ್ಟ್ ಅಲ್ಲಿ ನೀವು ಆಗಲೇ ಟೀಸರ್ಸ್ ಅಲ್ಲಿ ನೋಡಿರಬಹುದು. ಆದ್ರೂ ಈ ಡೆಮೋ ಹೇಗಿರುತ್ತೆ ಅಂತ ಬಿಟ್ಟು ನಾನು ಕಂಪ್ಲೀಟ್ ತೋರಿಸಿ. ಈ ಫುಲ್ ಕಂಪ್ಲೀಟ್ ಪ್ಯಾಕೇಜ್ ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು 10,500 8,500 ಸೇಲ್ ಮಾಡಿದ್ದಾರೆ. ಬಟ್ ನಮ್ಮ ಹತ್ರ ಬಂದ್ಬಿಟ್ಟು ಅಪ್ ಟು 50% ಆಫರ್ ಆಗಿದೆ. ಈ ದೀಪಾವಳಿ ಈ ದಸರಾದಲ್ಲಿ ಕೇವಲ 4,999 ರೂಪಾಯಿಗೆ ಪ್ಲಸ್ 1 ವರ್ಷ ರಿಪ್ಲೇಸ್ಮೆಂಟ್ ಜೊತೆ. ಹೌದು ವೀಕ್ಷಕರೇ, ಬರೇ ಮೋಟರ್ಗೆಲ್ಲ ಮೋಟರ್ ಸುಟ್ಟೋಯ್ತು, 1 ವರ್ಷ ಫ್ರೀ ಆಫ್ ಕಾಸ್ಟ್ ರಿಪ್ಲೇಸ್ಮೆಂಟ್. ಹೆಡ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇತ್ತು, 1 ವರ್ಷ ಫ್ರೀ ಆಫ್ ಕಾಸ್ಟ್ ರಿಪ್ಲೇಸ್ಮೆಂಟ್, ಮತ್ತೆ ಲೈಫ್ ಟೈಮ್ ವಾರಂಟಿ ಜೊತೆ ಸಿಗುತ್ತೆ. ಇದು ನಾನು ಹೇಳ್ತಿರೋದು ಡೊಮೆಸ್ಟಿಕ್ ಪ್ರೆಷರ್ ವಾಷರ್. ನಮ್ಮ ಹತ್ರ ಆಲ್ಮೋಸ್ಟ್ 20 ಮಾಡೆಲ್ ಇದೆ. ನಾನು ಇದು ಮಾಡೆಲ್ಸ್ ನ ಇವಾಗ ರಿವೀಲ್ ಮಾಡಕ್ ಹೋದ್ರೆ ತುಂಬಾ ವಿಡಿಯೋ ಲೆಂತ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ತುಂಬಾ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಇದು ಇನ್ಲೈಟ್ ಪೈಪ್ಗೆ ನೀವು ಫಿಟ್ಟಿಂಗ್ ಈ ತರ ಥ್ರೆಡ್ಡಿಂಗ್, ಜಸ್ಟ್ ಥ್ರೆಡ್ಡಿಂಗ್ ಸರ್ ಇಷ್ಟೇ. ಜಸ್ಟ್ ಟೈಟ್ ಮಾಡಬೇಕು. ಮತ್ತೆ ನಿಮ್ಗೆ ಇದು ಇನ್ಲೈಟ್ ಪೈಪ್ ಇರುತ್ತೆ. ಈ ಇನ್ಲೈಟ್ ಪೈಪ್ಗೆ ನೀವು ಅಡಾಪ್ಟರ್ ಇದೆಯಲ್ಲ, ಇದು ಜಸ್ಟ್ ಇದು ಅಷ್ಟೇ ರಿಮೂವ್ ಮಾಡಿ ಈ ತರ ಒಳಗಡೆ ಹಾಕಿ ನೋಡಿ. ಜಸ್ಟ್ ಇಷ್ಟೇ, ಏನಿಲ್ಲ, ಸಿಂಪಲ್ ಈಸಿನೇ ಇರುತ್ತೆ. ನೀವು ಯಾರಿಗೂ ಕಾಯೋ ಹಾಗೆ ಇರೋದಿಲ್ಲ. ಆರಾಮಾಗಿ ನೀವೇ ಲೇಡೀಸ್ ಇದ್ರು ಕೂಡ ಆರಾಮಾಗಿ ಮಾಡಬಹುದು. ಹೌದು. ಇದಾದ್ಮೇಲೆ ನಿಮಗೆ ಫುಟ್ ವಾಲ್ ಇದು ಇನ್ಲೈಟ್ ಪೈಪ್ ಒಂದ್ ಸೈಡ್ ಇದು ಕನೆಕ್ಟರ್ ಬರುತ್ತೆ. ಒಂದು ಮೆಷಿನ್ ಕನೆಕ್ಟ್ ಆಗುತ್ತೆ, ಒಂದು ಟ್ಯಾಂಕ್. ಹೌದು. ಇದು ಬಂದು ನಿಮಗೆ ಫುಟ್ ವಾಲ್. ಈ ಫುಟ್ ವಾಲ್ ನಿಮಗೆ ಡ್ರಮ್ ಒಳಗೆ ಹೋಗುತ್ತೆ. ಇದು ಬಂದು ನಿಮಗೆ ಇಲ್ಲಿ ಫಿಲ್ಟರ್ಗೆ ಜಾಯಿಂಟ್ ಆಗುತ್ತೆ. ನೋಡಿ, ಇದು ಸಿಲಿಂಡರ್ ಜಾಕ್ ಸಿಸ್ಟಮ್ ಇರುತ್ತೆ. ಜಸ್ಟ್ ಹಿಂಗೆ ಹಿಂದೆಗಡೆ ಪ್ರೆಸ್ ಮಾಡಿ ಈ ತರ ಲಾಕಿಂಗ್ ಸಿಸ್ಟಮ್. ಜಸ್ಟ್ ಇಷ್ಟೇ. ಮತ್ತೆ ನಿಮ್ಗೆ ಇನ್ನೊಂದು ಸೈಡ್ ಅದೇ ತರ ಇದಿರುತ್ತೆ ಥ್ರೆಡ್ಡಿಂಗು. ಇದು ಗನ್ನು, ಜಸ್ಟ್ ಇದು ಅಷ್ಟೇ. ಜಸ್ಟ್ ಈ ತರ ಮಾಡಿ ಪುಷ್ ಮಾಡಿ ಲಾಕ್ ಆಗುತ್ತೆ, ಥ್ರೆಡ್ ಟೈಟ್ ಮಾಡೋದು ಅಷ್ಟೇ. ಪ್ರೆಷರ್ ಇದೆ. ಓಕೆ. ನಿಮ್ಗೆ ಇದು ವೈಡ್ ಕೂಡ ಆಗುತ್ತೆ. ಈ ತರ ವೈಡ್ ಮಾಡ್ಕೋಬಹುದು ನೀವು. ಸ್ಪ್ರೇ ಟೈಪ್ ಈಗ ನೀವು ನೋಡಿ ಈ ತರ ಸ್ಪ್ರೇ ಟೈಪ್ ಮಾಡ್ಕೋಬಹುದು. ನೋಡಿ, ಇದು ಸ್ಪ್ರೇ ತರ ಆಗುತ್ತೆ. ಸ್ಪ್ರೇ ತರನೂ ಆಗುತ್ತೆ. ಮತ್ತೆ ನಿಮ್ಗೆ ಏನಾದ್ರು ಈಗ ಟೈಲ್ಸ್ ಈಗ ಒಳಗಡೆ ಏನಾದ್ರು ಇದಿದೆ ಅಂತಂದ್ರೆ ನೋಡಿ ಈ ತರ ಜಸ್ಟ್ ನೀವು ಈ ತರ ಮಾಡ್ಕೊಬಹುದು. ಈ ತರ ವಾಶ್ ಟೈಲ್ಸ್ ವಾಶ್ ಮಾಡಬೇಕು ಅಂತಂದ್ರೆ, ಪಾಚಿ ವಾಶ್ ಮಾಡಬೇಕು ಅಂತಂದ್ರೆ ನೋಡಿ ಫೋರ್ಸ್ ಎಷ್ಟಿದೆ ನೋಡಿ ಸರ್, ತೋರಿಸಿ ನೋಡಿ. ಈ ತರ ಫೋರ್ಸ್ ಈ ತರ ಗಾಡಿ ಒಳಗಡೆ ಏನಾದ್ರು ನೀವು ಕ್ಲೀನ್ ಮಾಡ್ಕೋಬೇಕು ಅಂತಂದ್ರೆ ನೋಡಿ ಈ ತರ ಮಾಡ್ಕೋಬಹುದು. ಜಸ್ಟ್ ಇಷ್ಟೇ. ನೋಡಿ ಬಿಡ್ತೀರಾ ಈ ಪ್ರೆಷರ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಂದು ರೆಡ್ ಥರ್ಮಾಕೋಲ್ ಇರೋದು ಬ್ಲೇಡ್ ತರ ಕಟ್ ಆಗ್ತಿದೆ. ಒನ್ ಆಫ್ ದ ಬೆಸ್ಟ್ ಪ್ರೆಷರ್ ವಾಷರ್. ಕೇವಲ 4,999 ರೂಪಾಯಿಗೆ ನಿಮಗೆ ಈ ಪ್ರೆಷರ್ ವಾಷರ್ ಸಿಗ್ತಿದೆ. ಸರ್, ಈ ಪ್ರೆಷರ್ ವಾಷರ್ ಫಾರ್ಮಿಂಗ್ ಮಾಡ್ಬೋದು. ಹೇಗೆ ಫಾರ್ಮಿಂಗ್ ಮಾಡ್ಬೋದು ಸಿಂಪಲ್ ಆಗಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಒನ್ ಆಫ್ ದ ಬೆಸ್ಟ್ ಫಾರ್ಮಿಂಗ್ ಇರುತ್ತೆ. ಕೇವಲ ಒಂದು 5,000 ಮಿಷಿನ್ಗೆ ನಿಮಗೆ ಫಾರ್ಮಿಂಗ್ ಬರ್ತಿದೆ. ಸಿಂಪಲ್ ಆಗಿ ಫಾರ್ಮಿಂಗ್ ಮಾಡಿ, ಫಾರ್ಮ್ ಆಗಿದ ತಕ್ಷಣ ಜಸ್ಟ್ ಅದು ತೆಗ್ಬಿಟ್ಟು ನೀವು ಕ್ಲೀನ್ ಮಾಡೋಕ್ಕೂ ಈಸಿ. ನೋಡಿ ಸರ್, ಕ್ಲೀನ್ ಮಾಡ್ಕೊಳಕ್ಕೆ. ಓಕೆ. ಇದು ಆಲ್ಮೋಸ್ಟ್ 180 ಡಿಗ್ರಿವರೆಗೂ ಕ್ಲೀನ್ ಆಗುತ್ತೆ. ನಿಮ್ಗೆ ಔಷಧಿ ಹೊಡೆಗೆ, ಸ್ಪ್ರೇಯರ್, ಪೆಸ್ಟಿಸೈಡ್ಸ್ ಏನಾದ್ರು ಹೊಡೆಗೆ ಅದಕ್ಕೂ ಯೂಸ್ ಆಗುತ್ತೆ. ಕಮರ್ಷಿಯಲ್ ಮಾಡಲು ಒಂದು ಪ್ರೆಷರ್ ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಕಮರ್ಷಿಯಲ್ ಮಾಡಲು ಹೇಗಿರುತ್ತೆ ಅಂತ ಹೇಳಿದ್ರೆ, ಒನ್ ಆಫ್ ದ ಬೆಸ್ಟ್. ಲಕ್ಷಾನುಗಟ್ಟಲೆ ದುಡಿಬೋದು. ಅದಕ್ಕಂತೂ ಇದು ಒನ್ ಆಫ್ ದ ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ತೀನಿ. ಇವಾಗ ಇಟ್ಕೆ ಕಾಣಿಸಿದೆ, ಇದು ಇಟ್ಕೆ ನೋಡಿ ಕಟ್ಟಾಗಿಲ್ಲ. ಇದು ಜಸ್ಟ್ ಮುಂದೆನೇ ಹಾಕ್ತಿದ್ದೀನಿ, ಇಟ್ಕೆ ಕಟ್ಟಾಗಿಲ್ಲ. ಅದು ಪ್ರೆಷರ್ ಹೇಗಿರುತ್ತೆ ಅಂತ ನೋಡಿ.
ಸೆಟ್ ಆಗಿದೆ, ಅಷ್ಟು ಪ್ರೆಷರ್ ಇರುತ್ತೆ. ಈ ಇಟ್ಕೆ ಯಾಕೆ ಹೇಳ್ತಾ ಇದೆ, ಇದು JCP ಕ್ಲೀನ್ ಮಾಡೋರಿಗೆ ಮತ್ತೆ ಒಂದು ಲಾರಿ ಕ್ಲೀನ್ ಮಾಡಕ್ಕೆ, ಒಂದು ಡೋಸರ್ ಕ್ಲೀನ್ ಮಾಡಕ್ಕೆ ಒನ್ ಆಫ್ ದ ಬೆಸ್ಟ್ ಅಂತ ಹೇಳ್ತೀನಿ. ಅದ್ ಬಿಟ್ಟು ಇದು ಡೇಂಜರ್ ಇದು ಯಾವತ್ತೂ. ಇದು ಅಂಡರ್ ಬಾಡಿಗೆ ಇಕ್ಕಳಿ, ಮತ್ತೆ ಬಾಡಿಗೆ ಹೊಡಿಬೇಕಂದ್ರೆ ಒಂದು ಸಿಂಪಲ್ ನಾಸಲ್ಸ್ ಬರ್ತಾ ಇದೆ. ನಮ್ಮ ಹತ್ರ ಎಲ್ಲೋ ನಾಸಲ್ ಇದೆ. ಇದು ವಿಡ್ತ್ ಆಂಗಲ್ ನೋಡಿ ಎಷ್ಟು ಡಿಫ್ರೆಂಟ್ ಇರುತ್ತೆ ಅಂತ ಹೇಳಿದ್ರೆ, ಈ ವಿಡ್ತಲ್ಲಿ ಹೋಗುತ್ತೆ. ಅವಾಗ ಕ್ಲೀನ್ನೆಸ್ ನೋಡಿ ಹೇಗೆ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಎಲ್ಲ ವಾಶ್ ಆದ್ಮೇಲೆ ಈ ನಾಸಲ್ನ ಕ್ಲೀನ್ ಮಾಡಿ ಅಂತ ಹೇಳ್ತೀವಿ. ನೋಡಿ ಈ ನಾಸಲ್ ಕ್ಲೀನ್ ಮಾಡಿ. ಫಾರ್ಮಿಂಗ್ ಅದು ಸೂಪರ್ ಆಗಿರುತ್ತೆ, ನೋಡಿ ಹೇಗಿರುತ್ತೆ ಅಂತ. ಫುಲ್ ಸ್ನೋ ಕವರ್ ಆದಂಗೆ ಆಗ್ತಾ ಇದೆ. ಎಸ್ ಸರ್, ಒಂದು ಸ್ನೋ ನೋಡಿ ಸರ್ ಹೇಗಿದೆ, ಒಂದು ಬೆಣ್ಣೆ ತರ ಇಳಿತಿದೆ. ಒನ್ ಆಫ್ ದ ಬೆಸ್ಟ್ ಸ್ನೋ ಇರುತ್ತೆ ಫಾರ್ಮಿಂಗು. ಕಮರ್ಷಿಯಲ್ಗಂತೂ ಒನ್ ಆಫ್ ದ ಬೆಸ್ಟ್ ಫಾರ್ಮಿಂಗ್ ಅಂತ ಹೇಳ್ತೀನಿ ಸರ್. ಲಿಕ್ವಿಡ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ, ಆದ್ರೂ ಒಂದು ಕರೆಕ್ಟಾಗಿ ಕಂಪ್ಲೀಟ್ ಒಂದು ಬೈಕ್ ವಾಶ್ ಮಾಡಿ ತೋರಿಸಿ ನೋಡಿ ಸರ್. ಸರ್ ಇವಾಗ ನಿಮ್ದೇ ಟ್ರಾವೆಲ್ ಟೆಕ್ ಅವ್ರದ್ದೇ ಕಾರ್ ಯೂಸ್ ಮಾಡ್ತಾ ಇದ್ದೀವಿ, ಅವ್ರದ್ದೇ ಡೆಮೋ ಪಾರ್ಟಿಗೆ ಯೂಸ್ ಮಾಡ್ತಾ ಇತ್ತು. ಅದಕ್ಕೆ ನೋಡಿ ಹೇಗಿದೆ ಅಂತ ಅವ್ರು ಹೇಳ್ಬೇಕು. ಸರ್ ಹೇಗಿದೆ ಫಾರ್ಮಿಂಗ್ ಸರ್, ನಿಮ್ದು ಫಾರ್ಮಿಂಗ್ ಹೆಂಗಿದೆ ನೋಡಿ ಸರ್. ಬೆಸ್ಟ್ ಸ್ಮಾಯ್ ಸರ್. ಇವಾಗ ಕೈಯಲ್ಲಿ ತಿಕ್ಕಕ್ಕೆ ಉಜ್ಜಕ್ಕೆ ನಂಗೂ ಆಗಲ್ಲ, ನಮ್ಮ ವ್ಯೂವರ್ಸ್ಗೂ ಆಗಲ್ಲ, ಮತ್ತೆ ನಿಮ್ಗೂ ಆಗಲ್ಲ ಸರ್. ಅದಕ್ಕೋಸ್ಕರ ಬರೀ ಒಂದು 2 minutes ಬಿಡಿ. ಅದ್ರಲ್ಲಿ ಏನ್ ಸ್ಕೇಲಿಂಗ್ ಫಾರ್ಮ್ ಇರುತ್ತೆ ಸರ್, ಆಯಿಲ್ ಫಾರ್ಮ್ ಇದ್ರೆ ಸ್ವಲ್ಪ ಉಜ್ಲೇಬೇಕು. ಬಟ್ ಮಣ್ಣು ಯಾವತ್ತು ಒಂದು ಮಂಡಿರುತ್ತಲ್ಲ, ಆ ಸ್ಕೇಲಿಂಗ್ ಫಾರ್ಮೇಶನ್ ಗಾಡಿಯಲ್ಲಿ ಕುತ್ಕೊಂಡಿದ್ರೆ ಆಟೋಮೆಟಿಕ್ ಆಗ್ಲೇ ಡಿಸ್ಕೇಲಿಂಗ್ ಆಗ್ತಾ ಇದೆ. ಸಪೋಸ್ ನನ್ನ ಸ್ಕಾರ್ಪಿಯೋಗೆ ನಾನು ಫುಲ್ ಫೋಮಿಂಗ್ ಮಾಡಿ ವಾಶ್ ಮಾಡ್ತೀನಿ ಅಂತ ಹೇಳಿದ್ರೆ 50 ml ಈ 50 ml ಹೌದು ವಿಷಯ. 50 ನಾವು ಕೊಡೋ ಲಿಕ್ವಿಡ್ ಕಡಿಮೆ ಅಂದ್ರೆ 20 ಇಂದ 25 ಸತಿ ನೀವು ಯೂಸ್ ಮಾಡಬಹುದು. ಓಕೆ, ಆಲ್ಮೋಸ್ಟ್ ನಾನು 1000 rupees ಇನ್ವೆಸ್ಟ್ ಮಾಡೋದು ಒಂದು 20 ವಾಶ್ ನನಗೆ ಫೋಮಿಂಗ್ ಆಗುತ್ತೆ. 100% ಫೋಕಸ್ ಮಾಡಿ ತೋರಿಸಿ ಸರ್. ಸರ್ ಇದೆಲ್ಲ ಕಮರ್ಷಿಯಲ್ ಮಾಡಲು. ಇದು ಒಂದು ಕಮರ್ಷಿಯಲ್ ಬಾರ್ 230 ಬಾರ್ ಇದೆ ಸರ್. ಅದು ಪಕ್ಕ ಬಂದ್ಬಿಟ್ಟೆ ಒಂದಿದೆ ನಿಮಗೆ 190 ಬಾರ್ ಕಾಣಿಸ್ತಾ ಇದೆ ಸರ್. ಇದು ಸೆಮಿ ಕಮರ್ಷಿಯಲ್ ಮಾಡಲ್ ಒಂದು ಕಾಣಿಸ್ತು ಸರ್. ಇದ್ರ ಫ್ಲೋ ರೇಟ್ ಚೆನ್ನಾಗಿರುತ್ತೆ, ಆಲ್ಮೋಸ್ಟ್ 250 ಬಾರ್ ಸೆಮಿ ಕಮರ್ಷಿಯಲ್ ಕೊಡುತ್ತೆ ಸರ್. ಇದು 220 ಬಾರ್, ಆಲ್ಮೋಸ್ಟ್ 220 ಬಾರ್ ಒನ್ ಆಫ್ ದ ಬೆಸ್ಟ್. ಇದಕ್ಕಂತೂ ಸೂಪರ್ ಆಗಿದೆ ಸರ್. ಇದರಲ್ಲಿ ಇನ್ನ ಮಾಡಲ್ಸ್ ತುಂಬಾ ಇದೆ ನನ್ನ ಹತ್ರ. ಆಲ್ಮೋಸ್ಟ್ ಡೊಮೆಸ್ಟಿಕ್ ಅಲ್ಲಿ ಆಲ್ಮೋಸ್ಟ್ 10 ಇಂದ 15 ವೆರೈಟೀಸ್ ಇದೆ. ಸ್ನೇಹಿತರೆ, ವಿಡಿಯೋನ ಕೊನೆ ಹಂತಕ್ಕೆ ಬಂದಿದ್ದೀವಿ. ಕೊನೆ ಹಂತದಲ್ಲಿ ಕೆಲವಾರು ಕ್ವಶನ್ಸ್ ನನ್ನ ತಲೆನಲ್ಲೂ ಇದೆ. ಆಲ್ಮೋಸ್ಟ್ ಡೆಮೋ ಎಲ್ಲ ಮುಗೀತು, ಒಳಗಡೆ ಪ್ರಾಡಕ್ಟ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರು, ಏನೇನು ಆಫರ್ಸ್ ಅಂತೆಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ. ಕೆಲವಾರು ಕ್ವಶನ್ಸ್ ನಮ್ಮ ವೀಕ್ಷಕರಿಗೆ ಏನ್ ಬರುತ್ತೆ ಅದೇ ಕ್ವಶನ್ಸ್ ನನ್ನ ತಲೆಯಲ್ಲೂ ಬರುತ್ತೆ. ಅದನ್ನ ನಾನು ಕ್ಲಾರಿಫೈ ಮಾಡ್ಕೊಳಕ್ ನಾನು ನಿಂತಿದ್ದೀನಿ. ನನಗೆ ಪ್ರಾಡಕ್ಟ್ ಬೇಕು, ಓಕೆ ಕೊಡೋಣ. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, 100% ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀವಿ ಸರ್. EMI ಆಪ್ಷನ್ಸ್ ಏನಾದ್ರು ಇರುತ್ತೆ? 100%. ನೀವು ಎಲ್ಲಾ ಸ್ಟೋರ್ ಹೋಗಿ ನಂದು ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲಿ ಮತ್ತೆ ಆಲ್ ಓವರ್ ಕರ್ನಾಟಕದಲ್ಲಿ 58 ಸ್ಟೋರ್ಸ್ ಇದೆ. ವಿತಿನ್ ಇನ್ನ ಮಂತ್ 2 months ಅಲ್ಲಿ ಇನ್ನ 70 ಎಬೋ ಮಾಡ್ತಾ ಇದೀವಿ. ಆ ಟೈಮಲ್ಲಿ ಬಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನೀವು EMI ನಿಮ್ಮ ಹತ್ರ ಬರೀ ಸಿಬಿಲ್ ಚೆನ್ನಾಗಿದ್ರೆ ನಿಮ್ಗೆ ಫ್ರಾಂಚೈಸಿಸ್ ಕೊಡ್ತೀನಿ ಮತ್ತೆ ಪ್ರಾಡಕ್ಟ್ ಕೊಡ್ತೀನಿ ಸರ್. ಮತ್ತೆ ಏನಿದೆ ಸರ್, ಬರಕ್ ಆಗೋದಿಲ್ಲ. ಓಕೆ, ನಾನು ಪ್ರಾಡಕ್ಟ್ ನೋಡಿದೀನಿ, ನಾನು ಫೋನ್ ಅಲ್ಲೇ ಕನ್ಸಲ್ಟ್ ಮಾಡ್ತೀನಿ. ನನಗೆ ಇಂಥ ಪ್ರಾಡಕ್ಟ್ ಬೇಕು ಅಂತ. ಹೌದು, ನನಗೆ ಕೊರಿಯರ್ ಮಾಡ್ಕೊಡೋದು ಇಲ್ಲ ಕಳಿಸ್ಕೊಡೋದು ಯಾವ ತರ ವ್ಯವಸ್ಥೆ ಇದೆ? ಸೊ ಇವಾಗ ನಾನು ಬೆಂಗಳೂರಿನಲ್ಲಿ ಇಲ್ಲ, ಸೊ ಬೇರೆ ರಾಜ್ಯದಲ್ಲಿ ಇದ್ದೀನಿ, ಬೇರೆ ದೇಶದಲ್ಲೇ ಇದ್ದೀನಿ, ಏನ್ ಮಾಡ್ತೀರಿ ಸರ್? ಇವಾಗ ನಾವು ಆಲ್ಮೋಸ್ಟ್ ನಮ್ ಕೊರಿಯರ್ ಪಾರ್ಟ್ನರ್ಸ್ ಇದ್ದಾರೆ. ಅವ್ರು ಯಾರು ಪ್ರೊಫೆಷನಲ್ ಇದ್ದಾರೆ, DDC ಇದ್ದಾರೆ, ಶಿಬ್ರಾಕಟ್ ಇದ್ದಾರೆ, ಮತ್ತೆ VR ಅಲ್ಲಿ ಇದ್ದಾರೆ, KSRT ನಮ್ಮ ಕಾರ್ಗೋ ಅಂತ ಇದ್ದಾರೆ ಸರ್. ಇವ್ರ ಜೊತೆ ಎಲ್ಲ ನಾವು ಟೈ ಅಪ್ ಆಗಿದ್ದೀವಿ ಸರ್. ಅವ್ರಿಗೆ ಪ್ರಾಡಕ್ಟ್ ಬೇಕಂದ್ರೆ ಅವ್ರ ಮನೆ ಹೊರಗೂ ತಲುಪೋದು ನಮ್ ಕರ್ತವ್ಯ ಸರ್. ಕಾರ್ಪೊರೇಷನ್ ಆಲ್ಮೋಸ್ಟ್ 12 ವರ್ಷದಿಂದ ರಿಜಿಸ್ಟರ್ಡ್ ಕಂಪ್ನಿ ಆಗಿದೆ. ನಿಮ್ ಪೇಮೆಂಟ್ ಯಾವತ್ತು ಸೇಫ್ ಮೋಡ್ ಇರುತ್ತೆ, COD ಬರುತ್ತೆ. ನಿಮ್ ಮನೆಗೆ ಬಂದ್ಮೇಲೆ ನೀವು ಯಾವತ್ತು ರಿಸೀವ್ ಮಾಡ್ತೀರಾ ಸ್ಟಾಕ್, ಒಂದ್ಸತಿ ವಿಡಿಯೋ ಮಾಡಿ. ಅದ್ರಲ್ಲಿ ಏನಾದ್ರು ಡ್ಯಾಮೇಜ್ ಇದೆ ರಿಟರ್ನ್ ತಗೊಂತೀವಿ ನಾವು. ಡ್ಯಾಮೇಜ್ ಇದೆ ರಿಟರ್ನ್ ತಗೊಂತೀವಿ ಸರ್. ಬೇರೆಯವ್ರು ಬಂದ್ಬಿಟ್ಟು ಅದೆಲ್ಲ ಇದೆಲ್ಲ ಆಪ್ಷನ್ಸ್. ಬಟ್ ಏಮ್ ಸ್ಕೋರ್ ಅಲ್ಲಿ ಒಂದು ಪ್ಯೂರ್ಲಿ ಒಂದು ಪ್ರೊಫೆಷನಲಿಸಮ್ ಆಗಿ ಮಾಡ್ತೀವಿ. ಹೇಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಇವಾಗ ಆಲ್ಮೋಸ್ಟ್ ನಮ್ದು ಒಂದು ಚಾನಲ್ ಇದೆ ಸರ್, ಏಮ್ ಸ್ಕೋರ್ ಕಾರ್ಪೊರೇಷನ್. ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಟ್ವಿಟರ್ ಇದೆ ಸರ್. ಸೋಷಿಯಲ್ ಅವೇರ್ನೆಸ್ ಗೆ ಮಾಡ್ತಿದ್ದಾರೆ. ನಾವು ಬಿಸ್ನೆಸ್ ಮೈಂಡೆಡ್ ಮಾಡ್ತೀವಿ. ನಮ್ಮ ಪ್ರಾಡಕ್ಟ್ ನ ಇಂಡೆಪ್ ಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ ನಲ್ಲಿ ಸಿಗುತ್ತೆ ನಿಮ್ಗೆ. ಮತ್ತೆ ಇನ್ನ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ದೇ ವೆಬ್ಸೈಟ್ ಇದೆ www.aimscorecorporation.com ಅಂತ, ಅಲ್ಲೂ ಪರ್ಚೇಸ್ ಮಾಡಬಹುದು. ತುಮಕೂರು ಫ್ರಾಂಚೈಸ್ ಕೆಂಪೇಗೌಡ ನಗರ 12th ಕ್ರಾಸ್ ಮುಖ್ಯ ರಸ್ತೆ, ಲ್ಯಾಂಡ್ ಮಾರ್ಕ್ ಬಂದ್ಬಿಟ್ಟು ಅಶ್ವಿನಿ ರಿಂಗ್ ರೋಡ್. ಅದು ಪಕ್ಕ ನಮ್ಮ ಹೆಡ್ ಆಫೀಸ್ ಇರೋದು. ಇದು ಬಿಟ್ಟು ಬ್ಯಾಂಗ್ಳೂರಲ್ಲಿ ಸೆಕೆಂಡ್ ಹೆಡ್ ಆಫೀಸ್ ಇದೆ, ಪೀಣಾ ದೊಡ್ಡಣ ಸೆಕೆಂಡ್ ಸ್ಟೇಜ್ ಅಲ್ಲಿ ಇದೆ. ಮತ್ತೆ ಯೂನಿಟಿ ಬೆಂಗಿ ಟೌನ್ ಹಾಲ್ ಹತ್ರ ಇದೆ, ಹೆನ್ನೂರು ಬಂಡೆ ಹತ್ರ ಇದೆ, ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇದೆ, ಸರ್ಜಾಪುರ್ ಹತ್ರ ಇದೆ. ಇದು ಬ್ಯಾಂಗ್ಳೂರ್ ಫ್ರಾಂಚೈಸ್. ಅದ್ ಬಿಟ್ಟು ಆಲ್ ಓವರ್ ಕರ್ನಾಟಕದಲ್ಲಿ ದಾವಣಗೆರೆ, ಹುಬ್ಳಿ, ಶಿವಮೊಗ್ಗ ಸರ್ ಹೇಳಕ್ ತುಂಬಾ ಇದೆ. ಪ್ರಾಡಕ್ಟ್ಸ್ ಇವಾಗ ಏನ್ ತುಮಕೂರು ಮೈನ್ ಬ್ರಾಂಚ್ ಅಲ್ಲಿ ಸಿಗುತ್ತೆ ಅಷ್ಟೇ ಪ್ರಾಡಕ್ಟ್ಸ್ ಎಲ್ಲ ಕಡೆ ಅವೈಲೇಬಲ್ ಇದೆ ಸರ್. ಖಂಡಿತ. ಆಮೇಲೆ ಪ್ರೈಸಿಂಗ್ ಏನ್ ಡಿಫರೆನ್ಸ್ ಆಗತ್ತಾ? ಪ್ರೈಸಿಂಗ್ ಡಿಫರೆನ್ಸ್ ಆಗಲ್ಲ. ಸಮ್ವೇರ್ ಟ್ರಾನ್ಸ್ಪೋರ್ಟೇಷನ್
ಟ್ರಾನ್ಸ್ಪೋರ್ಟಿಂಗ್ ಚಾರ್ಜಸ್ ಇದು ಬಂದ್ಬಿಟ್ಟು ತುಮಕೂರಲ್ಲಿ ತಗೊಂಡ್ರೆ ನೀವು ಏನು ಹೇಳಿದ್ರಿ ಪ್ರೈಸ್ ಆ ಪ್ರೈಸ್ ಸಿಗುತ್ತೆ. ಅದ್ ಬಿಟ್ಟು ಬೆಂಗಳೂರಲ್ಲಿ ಅದೇ ಪ್ರೈಸ್ ಸಿಗುತ್ತೆ. ಸಮ್ವೇರ್ ಸೌತ್ ಕರ್ನಾಟಕ ಇಲ್ಲ ನಾರ್ತ್ ಕರ್ನಾಟಕ ಅಲ್ಲಿ ಹೋದಾಗ ಸ್ವಲ್ಪ ಟ್ರಾನ್ಸ್ಪೋರ್ಟಿಂಗ್ ಕಾಸ್ಟ್ ಆಗುತ್ತೆ, ಅದು ಜಾಸ್ತಿ ಇರಲ್ಲ, ಒಂದು 200 ಇಂದ 250 ರೂಪಾಯಿ ಜಾಸ್ತಿ ಬೀಳುತ್ತೆ ಸರ್. ಸ್ನೇಹಿತರೆ, ನನಗಿದ್ದಂಥ ಪ್ರತಿಯೊಂದು ಡೌಟ್ನು ಕ್ಲಾರಿಫೈ ಮಾಡ್ಕೊಂಡಿದ್ದೀನಿ ಸರ್ ಜೊತೆ. ನಿಮ್ಮ ತಲೆನಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಖಂಡಿತ ಅವ್ರು ನನಗೆ ನಂಬರ್ ಇರುತ್ತೆ, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಸ್ಕ್ರೀನ್ ಮೇಲೆ ನಂಬರಿಗೆ ಕಾಲ್ ಮಾಡಿ. ಅವ್ರಿಗೆ ಒಂದು ಟೀಮೇ ಇಟ್ಕೊಂಡಿದ್ದಾರೆ, ಟೆಲಿ ಯೂನಿಟ್ ಟೀಮೇ ಇದೆ, ತುಂಬ ದೊಡ್ಡ ಟೀಮ್ ಇದೆ. ಸೊ ಅಟೆಂಡ್ ಮಾಡ್ತಾರೆ, ಫೋನ್ ಅಟೆಂಡ್ ಮಾಡಿಲ್ಲ ಅಂದ ಪಕ್ಷದಲ್ಲಿ ವಾಪಸ್ ಕಾಲ್ ಬ್ಯಾಕ್ ಕೂಡ ಮಾಡ್ತಾರೆ. ಈ ಪ್ರತಿಯೊಂದು ವ್ಯವಸ್ಥೆನೂ ಇದೆ, ಸ್ಟಾಕ್ ಇದೆಯಾ ಇಲ್ವಾ ಪ್ರತಿಯೊಂದನ್ನು ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಇಷ್ಟು ಹೇಳ್ತಾ ವಿಡಿಯೋ ಕೊನೆ ಹಂತಕ್ಕೆ ಬಂದಿದ್ದೀವಿ. ಸೊ ಏನಿಲ್ಲ, ನನಗೆ ನಮ್ಮ ಫಾಲೋಯರ್ಸು, ನಮ್ಮ ಫ್ರೆಂಡ್ಸು, ನಮ್ಮ ವೀಕ್ಷಕರು ಏನಿದ್ದಾರೆ ಅವ್ರಿಗೆ ಸ್ಯಾಟಿಸ್ಫೈ ಆದ್ರೆ ಸಾಕು. ನಾವು ಮಾಡ್ತಾ ಇರೋಂಥ ಕೆಲಸ ಸ್ಯಾಟಿಸ್ಫೈ 100%. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೊ ಮಚ್, ಥ್ಯಾಂಕ್ ಯು.